ಯಡಿಯೂರಪ್ಪನವರ 1800 ಕೋಟಿ ಡೈರಿಗೆ ಇದೀಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಹಾಗಾದ್ರೆ ಏನದು ಟ್ವಿಸ್ಟ್ ಅಂತ ನೋಡಿ ಬ್ರೇಕಿಂಗ್ ನ್ಯೂಸ್. ಯಡಿಯೂರಪ್ಪ 1800 ಕೋಟಿ ಡೈರಿ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬಿಎಸ್ ಯಡಿಯೂರಪ್ಪ ಡೈರಿ ಅಸಲಿನಾ ಅಥವಾ ನಕಲಿನಾ ಅನ್ನೋದನ್ನ ಕೆಲವೇ ಕ್ಷಣಗಳಲ್ಲಿ ನಾವು ರಿವೀಲ್ ಮಾಡ್ತೀವಿ. ಯಡಿಯೂರಪ್ಪ ಅಸಲಿ ಡೈರಿ ಯಾರತ್ರ ಇದೆ ಗೊತ್ತಾ ಅನ್ನೋ ಪ್ರಶ್ನೆಗೂ ಕೂಡ ಇದೀಗ ಉತ್ತರ ಸಿಕ್ಕಿದೆ ಯಡಿಯೂರಪ್ಪ ಡೈರಿಯಿಂದ. ಹಾಗಾದ್ರೆ ಯಾರಿಗೆಲ್ಲ ಕಂಟಕ ಕಾದಿದೆ? ಬಿಎಸ್ವೈ ಡೈರಿ ಸಂಬಂಧ ಪಬ್ಲಿಕ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ದಾಖಲೆ ಇದೆ. ಹಾಗಾದ್ರೆ ಏನದು ದಾಖಲೆ, ಇದರಿಂದ ಯಾರಿಗೆಲ್ಲ ಕಂಟಕ ಎದುರಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ನಿಮ್ಮ ಮುಂದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಡೈರಿ ಸತ್ಯ ಸತ್ಯ ಸತ್ಯ. ಯಡಿಯೂರಪ್ಪ ಡೈರಿ ಇರೋದು ಈಶ್ವರಪ್ಪ ಆಪ್ತ ವಿನಯ್ ಬಳಿ ಅಂತ ಹೇಳಲಾಗ್ತಾ ಇದೆ. ಯಡಿಯೂರಪ್ಪಗೆ ಸಂಬಂಧಿಸಿದ ಡೈರಿ, ಸಿಡಿ, ಪೆನ್ ಡ್ರೈವ್ ವಿನಯ್ ಬಳಿ ಇದೆ. ಆ ದಾಖಲೆಗಳಲ್ಲಿ ಯಡಿಯೂರಪ್ಪಗೆ ಸಂಬಂಧಿಸಿದ ಸ್ಫೋಟಕ ಮಾಹಿತಿ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಡೈರಿ ಪೆನ್ ಡ್ರೈವ್ ನಲ್ಲಿ ಬಿಎಸ್ ವರನ್ನ ತೇಜೋವಧೆ ಮಾಡುವಂತ ಮಾಹಿತಿಯೂ ಕೂಡ ಇದೆಯಂತೆ. ಹೀಗಾಗಿಯೇ ಗಮನಿಸ್ತಾ ಇದ್ದೀರ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನಾವು ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಯಾವ ರೀತಿಯ ದಾಖಲೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಒಂದು ದಾಖಲೆಯನ್ನ ನಾವು ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲಿ ಏನೆಲ್ಲ ಸಿಕ್ಕಿದೆ, ಹಾಗಾದ್ರೆ ಈ ಡೈರಿ ಇದೆಯಾ, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಅಂಶಗಳು ಕೂಡ ಆ ಎಕ್ಸ್ಕ್ಲೂಸಿವ್ ದಾಖಲೆಯಲ್ಲಿದೆ, ಆ ಎಕ್ಸ್ಕ್ಲೂಸಿವ್ ಪತ್ರದಲ್ಲಿ ಅಡಕವಾಗಿದೆ. ಯಾರ ಬಳಿ ಇದೆ, ಏನೆಲ್ಲ ಮಾಹಿತಿಗಳು ಇದ್ದಾವೆ, ಡೈರಿಯಲ್ಲಿ 1800 ಕೋಟಿ ರೂಪಾಯಿ ಮೆನ್ಷನ್ ಮಾಡಿರೋದು ನಿಜಾನಾ, 1800 ಕೋಟಿ ರೂಪಾಯಿಯನ್ನ ಕೊಟ್ಟಿರೋದು ನಿಜಾನಾ, ಈ ಎಲ್ಲಾ ಅಂಶಗಳು ಕೂಡ ಅಡಕವಾಗಿರುವಂತ ಆ ದಾಖಲೆ ವಿನಯ್ ಬಳಿ, ಈಶ್ವರಪ್ಪ ಅವರ ಆಪ್ತ ವಿನಯ್ ಬಳಿ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ವಿಚಾರ ಏನಾಗಬಹುದು ಮುಂದಿನ ದಿನಗಳಲ್ಲಿ, ಯಾವ ರೀತಿ ಕಗ್ಗಂಟಾಗಿ ಯಾರಿಗೆಲ್ಲ ಪರಿಣಾಮ ಬೀರಬಹುದು ಅನ್ನೋದನ್ನು ಕೂಡ ಕಾದು ನೋಡ್ಬೇಕಾಗುತ್ತೆ. ಪೊಲೀಸರ ಮುಂದೆ ಇದೀಗ ಸ್ಫೋಟಕ ಹೇಳಿಕೆಯನ್ನ ಯಡಿಯೂರಪ್ಪ ಪಿಎ ಸಂತೋಷ್ ಕೊಟ್ಟಿದ್ದಾರೆ. ಸಂತೋಷ್ ಹೇಳಿಕೆಯ ಆಧಾರದ ಮೇಲೆ ಬಿಎಸ್ವೈ ಡೈರಿ ಒಪ್ಪಿಸುವಂತೆ ವಿನಯ್ಗೆ ಖಾಕಿ ನೋಟಿಸ್ ಅನ್ನ ಕೂಡ ಕೊಟ್ಟಿದೆ. ವಿನಯ್ಗೆ ಪೊಲೀಸರು ನೀಡಿರುವ ನೋಟಿಸ್ ಇದೀಗ ಎಕ್ಸ್ಕ್ಲೂಸಿವ್ ಆಗಿ ಪಬ್ಲಿಕ್ ಟಿವಿಗೆ ಲಭ್ಯ ಆಗಿದೆ. ಲೋಕ ಸಮರದ ಹೊತ್ತಲ್ಲಿ ಬಿಎಸ್ವೈಗೆ ಮುಜುಗರದ ಸನ್ನಿವೇಶ ಹಾಗಾದ್ರೆ ಕಾದಿದ್ಯಾ? ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮುರುಳಿ. ಮುರುಳಿ, ಲೋಕ ಸಮರದ ಹೊತ್ತಲ್ಲಿ ಮುಜುಗರದ ಸನ್ನಿವೇಶ ಹಾಗಾದ್ರೆ ಯಡಿಯೂರಪ್ಪನವರಿಗೆ ಕಾದಿದ್ಯಾ ಏನು ಅಂತ? ಖಂಡಿತವಾಗಿ ಯಶೋಧ, ಈ ಪ್ರಕರಣ 2017ರಲ್ಲಿ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೀತಾ ಇರ್ತದೆ. ಆ ಸಂದರ್ಭದಲ್ಲಿ ವಿನಯನ ಕಿಡ್ನಾಪ್ ಮಾಡಲಿಕ್ಕೆ ಸಂತೋಷ್ ಮತ್ತು ಆತನ ಗ್ಯಾಂಗ್ ಸಾಕಷ್ಟು ಜನ ಪ್ರಯತ್ನ ಪಟ್ಟಿದ್ರು. ಆ ಪ್ರಯತ್ನ ಪಟ್ಟ ಸಂದರ್ಭದಲ್ಲಿ ರಾಜೇಂದ್ರ ಅರಸ್ ಇರ್ಬೋದು, ಮತ್ತೆ ಸಾಕಷ್ಟು ಆರೋಪಿಗಳು, ಅಂದರೆ 6 ಆರೋಪಿಗಳನ್ನು ಸಹ ಏನು ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ಬಂಧಿಸ್ತಾರೆ. ಬಂಧಿಸಾದ ನಂತರ ನಿರೀಕ್ಷಣಾ ಜಾಮೀನನ್ನು ಪಡೆದಂಥ ಸಂತೋಷ್ ಏನಿರ್ತಾನೆ, ಅಂದರೆ ಯಡಿಯೂರಪ್ಪ ಅವರ ಪಿ ಆಗಿರುವಂಥ ಸಂತೋಷ್ ಏನಿರ್ತಾರೆ, ಅವರು ನಿರೀಕ್ಷಣಾ ಜಾಮೀನನ್ನು ಪಡೆದುಕೊಳ್ತಾರೆ. ನಿರೀಕ್ಷಮನಾ ಜಾಮೀನನ್ನು ಪಡೆದುಕೊಂಡು ಪೊಲೀಸರ ಮುಂದೆ, ಮಹಾಲಕ್ಷ್ಮಿ ಲೇಔಟ್ ಪೊಲೀಸರ ಠಾಣೆ ಮುಂದೆ ಹೊಳಿ, ಅಂದರೆ ಎಸಿಪಿ ಬಡಿಗೇರ್ ಅಂತ ಏನಿರ್ತಾರೆ, ಅವರ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ. ವಿಚಾರಣೆಗೆ ಹಾಜರಾದಾಗ ಒಂದು ಹೇಳಿಕೆಯನ್ನು ಕೊಡುವಂಥದ್ದು, ಅಂದರೆ ನಾನು ವಿನಯ್ ಅವರ ಕಿಡ್ನಾಪ್ ಮಾಡೋ ಪ್ರಯತ್ನ ಪಟ್ಟಿರುವಂಥದ್ದು ಸತ್ಯ. ಆ ಸಂದರ್ಭದಲ್ಲಿ ವಿನಯ್ ಅವರ ಬಳಿಯಲ್ಲಿ ಯಡಿಯೂರಪ್ಪ ಅವರಿಗೆ ಸಂಬಂಧಪಟ್ಟಂಥ ಕೆಲವೊಂದು ಪೆನ್ ಡ್ರೈವ್ ಇರ್ಬೋದು ಮತ್ತು ಡೈರಿ ಇರ್ಬೋದು, ಸಿಡಿ ಇರ್ಬೋದು, ಅಂದರೆ ಅವರ ಮಾನಕ್ಕೆ ನಷ್ಟ ಆಗುವಂಥ ಒಂದಷ್ಟು ದಾಖಲೆಗಳು ವಿನಯ್ ಅವರ ಬಳಿ ಇದೆ ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ ಸಂತೋಷ್ ಅವರು. ಆ ಹೇಳಿಕೆಯನ್ನು ಆಧರಿಸಿ ನಿಮ್ಮ ಬಳಿ ಆ ಏನು ಡಾಕ್ಯುಮೆಂಟ್ಸ್ ಏನಿದ್ದಾವೆ, ಆ ಡಾಕ್ಯುಮೆಂಟ್ಸನ್ನು ಇದೆ ಅಂತ ಹೇಳಿ ಸಂತೋಷ್ ಅವರು ಹೇಳಿದ್ದಾರೆ. ಜೊತೆಗೆ ಅದು ಆ ಡಾಕ್ಯುಮೆಂಟ್ಸ್ನೆಲ್ಲ ರಾಜೇಂದ್ರ ಅರೋಸ್ ಅವ್ರ ಕಡೆಯಿಂದ ರಿಕವರ್ ಮಾಡಬೇಕು ಅಂತಲೂ ಸಹ ಹೇಳಿಕೆಯನ್ನು ಕೊಟ್ಟಂಥದ್ದು. ಈ ಎಲ್ಲ ಹೇಳಿಕೆಗಳನ್ನ ಆಧರಿಸಿ ವಿನಯ್ ಅವ್ರಿಗೆ ಎ ಸಿ ಪಿ ಬಡಿಗೇರ್ ಅವರು ಒಂದು ನೋಟಿಸ್ ಅನ್ನು ಕೊಡ್ತಾರೆ. ಅದು ನಿಮ್ಮ ಬಳಿ ಇದ್ರೆ ಅದನ್ನು ವಾಪಸ್ ಹಿಂತಿರುಗಿಸಿ ಅಂತೇಳಿ ಮತ್ತು ವಿಚಾರಣೆಗೆ ಹಾಜರಾಗಿ ಅಂತೇಳಿ ನೋಟಿಸ್ ಅನ್ನು ಕೊಟ್ಟಿರುವಂಥದ್ದು. ಈ ನೋಟಿಸ್ ಏನು ಇವತ್ತು ನೋಟಿಸ್ನ ಪ್ರತಿ ಲಭ್ಯವಾಗಿರುವಂಥದ್ದು, ಅದು 2017ರಲ್ಲಿ ವಿನಯ್ ಅವರಿಗೆ ಕೊಟ್ಟಿರುವಂಥ ನೋಟಿಸ್, ಅದು ಈಗ ಪ್ರಸ್ತುತವಾಗಿ ಕೊಟ್ಟಿರುವಂಥ ನೋಟಿಸ್ ಅಲ್ಲ. 2017ರಲ್ಲೇ ಕೊಟ್ಟಿದ್ದಂಥ ನೋಟಿಸ್ ಕಾಪಿ ಈಗ ಲಭ್ಯವಾಗಿರುವಂಥದ್ದು. ಅಂದರೆ 1800 ಕೋಟಿ ಡೈರಿ ಪ್ರಕರಣ ಏನಿತ್ತು, ಡೈರಿ ಪ್ರಕರಣ ಮರುಜೀವ ಪಡೆದ ನಂತರ ಈಗ ಇದು ಒಂದು ಸಹ ಮರುಜೀವನ ಪಡಿತಾ ಇರುವಂತದ್ದು. ಯಶೋಧ, ಏನಿದೆ ಆ ನೋಟಿಸ್ ನಲ್ಲಿ ಅಂತ ಹೇಳಿ, ವಿನಯ್ಗೆ ಪೊಲೀಸರು ಕೊಟ್ಟಂತಹ ನೋಟಿಸ್ ನಲ್ಲಿ ಏನೇನು ಅಂಶಗಳು ಅಡಕವಾಗಿದೆ ಕಂಪ್ಲೀಟ್ ಆಗಿ ತಿಳಿಸಬಹುದಾ? ಖಂಡಿತವಾಗಿ ಯಶೋಧ. ಏನಂದ್ರೆ ಸಂತೋಷ್ ಅವ್ರನ್ನ ನಾವು ವಿಚಾರಣೆಗೆ ಒಳಪಡಿಸಿದ್ವಿ, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ 7 ಆರೋಪಿಗಳನ್ನ ಸಹ ಬಂಧಿಸ್ತೀವಿ. ಬಂಧಿಸಾದ ನಂತರ ಅವ್ರನ್ನೆಲ್ಲರನ್ನೂ ಸಹ ವಿಚಾರಣೆಗೆ ಒಳಪಡಿಸ್ತೀವಿ. ಅದಾದ ನಂತರ ಸಂತೋಷ್ ಪ್ರಮುಖ ಆರೋಪಿ, ಅಂದ್ರೆ ಸಂತೋಷ್ನ ಅಣತಿ ಅಂತಂದ್ರೆ ಆ ನಿರ್ದೇಶನದಂತೆ ನೀವು ವಿನಯನ್ನ ಕಿಡ್ನಾಪ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ವಿ ಅಂತೇಳಿ ರಾಜೇಂದ್ರ ಅರಸ್, ಅಂದ್ರೆ ಈ ಪ್ರಕರಣದ ಮತ್ತೊಬ್ಬ ಆರೋಪಿ ಏನಿರ್ತಾನೆ ಆತ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾನೆ. ಇದಕ್ಕೆಲ್ಲ ರೂವಾರಿಯಾಗಿ ಕಂಪ್ಲೀಟ್ ರೂವಾರಿ ಆಗಿರುವಂಥದ್ದು ಸಂತೋಷ್ ಅವರು. ಅವರ ಹೇಳಿಕೆಯಂತೆ ನಾವು ಅವರನ್ನ ಕಿಡ್ನಾಪ್ ಮಾಡೋ ಪ್ರಯತ್ನವನ್ನು ಪಟ್ಟಿವಿ ಅಂತೇಳಿನೂ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಆ ಹಿನ್ನೆಲೆಯಲ್ಲಿ ಸಂತೋಷವನ್ನು ಸಹ ವಿಚಾರಣೆ ಕರೆಸಿರ್ತಾರೆ. ಸಂತೋಷ್ ವಿಚಾರಣೆ ಕರೆಸಿದ ಸಂದರ್ಭ ಸಂತೋಷ್ ವಿಚಾರಣೆ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಯಶೋಧ, ಓಕೆ, ಥ್ಯಾಂಕ್ ಯು ಮುರುಳಿ.